ಏನು ನೋಡ್ತಾ ಇದ್ದೀರಾ ಈ ಕಂಪ್ಲೀಟ್ ನಿಮಗೆ ಮಾರುತಿ ಸುಜುಕಿ ಗಾಡಿಗಳೇ ಇರುವಂಥದ್ದು. ತುಂಬಾನೇ ಹೈ ಡಿಮ್ಯಾಂಡ್ ಗಾಡಿಗಳಲ್ಲಿ ಒಂದು ಮಾರುತಿ ಸುಜುಕಿ ಓಮಿನಿ ಮತ್ತೆ ಈಕೋ ಅಂತಾನೆ ಹೇಳ್ಬೋದು. ಓಮಿನಿಲೂ ಅಷ್ಟೇ ನಿಮಗೆ 5 ಸೀಟರು 7 ಸೀಟರ್ ಸಿಗುತ್ತೆ. ಈಕೋದಲ್ಲೂ ನಿಮಗೆ 5 ಸೀಟರ್ 7 ಸೀಟರ್ ಎಲ್ಲನೂ ಕೂಡ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ಟ್ರಾಕ್ಟರು ಪವರ್ ಪ್ರೋ, ಇದೂ ಕೂಡ ಇಲ್ಲಿ ಹರಾಜಿಗೆ ಬಂದಿರುವಂಥ ಗಾಡಿ ಇದಾಗಿರುತ್ತೆ. ಮತ್ತೆ ಟ್ರ್ಯಾಕ್ಟರ್, ತುಂಬ ಜನ ಮಿನಿ ಟ್ರ್ಯಾಕ್ಟರ್ ಕೇಳ್ತಾ ಇರ್ತೀರಾ, ಸೊ ಮಿನಿ ಟ್ರ್ಯಾಕ್ಟರ್ ಕೂಡ ಅವೈಲಬಿಲಿಟಿ ಇರುತ್ತೆ. ಇಲ್ಲಿ ನಿಮ್ಮ ಆಟೋಗಳು ನೀವು ನೋಡ್ತಾ ಇರ್ಬೋದು, ಇವುಗಳು ಕೂಡ ಎಲ್ಲನೂ ಕೂಡ ಹರಾಜಿಗೆ ಬಂದಿರುವಂಥದ್ದು. ಅಂದರೆ ನಿಮಗೆ ವೈಟ್ ಬೋರ್ಡ್ ಗಾಡಿಗಳು, ನೆಕ್ಸ್ಟ್ K28 ರಿಜಿಸ್ಟರ್ಡ್ ಇನೋವಾ ಇರುತ್ತೆ. ಮತ್ತು ಯೆಲ್ಲೋ ಬೋರ್ಡು K03 ರಿಜಿಸ್ಟರ್ಡ್ ವೆಹಿಕಲ್ ಯೆಲ್ಲೋ ಬೋರ್ಡ್ ಗಾಡಿಗಳು ಕೂಡ ಇರುತ್ತೆ. ನಿಮಗೆ ಗೂಡ್ಸ್ ಗಾಡಿಗಳು ಸಿಗುತ್ತೆ. ಅಶೋಕ್ ಲೈಲ್ಯಾಂಡ್ ಇರ್ಬೋದು, ದೋಸ್ತ್ ಇರ್ಬೋದು, ಜೀತೋ ಇರ್ಬೋದು, ಹೀಗೆ ಪ್ರತಿಯೊಂದು ಕೂಡ ಬಲೆರೋ ಪಿಕಪ್ ಇರ್ಬೋದು, ಎಲ್ಲನೂ ಕೂಡ ಯೋಧ ಗೀದ ಪ್ರತಿಯೊಂದು ಗಾಡಿಗಳು ಕೂಡ ಇಲ್ಲಿ ಸ್ಟಾಕ್ಸಲ್ಲಿ ಇರುತ್ತೆ. ಹ್ಯಾಚ್ ಬ್ಯಾಗ್ಗಳಲ್ಲಿ ತುಂಬಾ ಹೈ ಡಿಮ್ಯಾಂಡ್ ಕಾರು ಪೋಲೋ ವೈಟ್ ಕಲರಲ್ಲಿ ಇರುತ್ತೆ. K51 ರಿಜಿಸ್ಟರ್ಡ್ ವೆಹಿಕಲ್, ಅದು ಕೂಡ ನಿಮಗೆ ಟಾಪ್ ಎಂಡ್ ವೆಹಿಕಲ್ ಇರುತ್ತೆ. ವಿತ್ ಸ್ಟಿಕ್ರಿಂಗ್ ಎಲ್ಲನೂ ಕೂಡ ಮಾಡಿಸಿದ್ದಾರೆ. ಇದು ಕೂಡ ನಿಮಗೆ ಹರಾಜಲ್ಲಿ ಇರುತ್ತೆ. ಅಂದರೆ ಪೋಲೋ ಲವರ್ಸ್ ಯಾರಾದರೂ ಕಡಿಮೆ ಪ್ರೈಸಲ್ಲಿ ಹರಾಜಲ್ಲಿ ನೋಡ್ತಾ ಇರ್ಬೋದು ಬೊಲೆರೋ ಯಾವ ರೀತಿ ಕಂಡೀಷನಲ್ಲಿ ಇರುತ್ತೆ ಅಂತ. ಜೊತೆಗೆ ಗತ್ತು ಗಮ್ಮತ್ತಿಗೆ ಹೆಸರಾಗಿರುವಂಥ ಮಾರುತಿ ಸುಜುಕಿ ಝೆನ್ನು ಕೂಡ ಇರುತ್ತೆ. ಅದು ಕೂಡ ಕಂಪ್ಲೀಟ್ಲಿ ಮಾಡಿಫೈಡ್ ಗಾಡಿ ಅಂತಲೇ ಹೇಳ್ಬೋದು. ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ, ನಾನೇ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಸೊ ನಾನು ನಿಮಗೋಸ್ಕರ ಇವತ್ತು ಒಂದು ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಎಲ್ಲಪ್ಪ ಅಂದರೆ, ಸೊ ನೀವು ನೋಡ್ತಾ ಇರ್ತೀರಾ ಶ್ರೀರಾಮ್ ಆಟೋಮಾಲ್ ಇಂಡಿಯಾ ಲಿಮಿಟೆಡ್. ಅಂದರೆ ನಿಮಗೆ ಇಲ್ಲಿ ಹರಾಜಲ್ಲಿ ಇರುವಂಥ ಬ್ಯಾಂಕ್ ಸೀಸ್ಡ್ ಗಾಡಿಗಳೆಲ್ಲನೂ ಕೂಡ ಸಿಗುತ್ತೆ. ಈ ಹಿಂದೆ ನಾವು ತುಂಬಾ ವೀಡಿಯೋಸ್ ಮಾಡ್ತಾ ಇರ್ತೀವಿ. ಇವರ ಒಂದು ಹರಾಜು ಪ್ರಕ್ರಿಯೆ ಯಾವಾಗ ನಡೆಯುತ್ತೆ ಮತ್ತು ಯಾವ ರೀತಿ ಇರುತ್ತೆ ಎಲ್ಲನೂ ಕೂಡ ನಮಗೆ ಡೀಟೇಲ್ ತಿಳಿಸ್ಕೊಡ್ತೀವಿ. ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ, ಸೊ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಯಾಕಂದರೆ ನಾವು ಫ್ರೀಕ್ವೆಂಟಾಗಿ ಅಪ್ಲೋಡ್ ಮಾಡುವಂಥ ವೀಡಿಯೋಸ್ ನಿಮಗೂ ಕೂಡ ಬರಬೇಕು ಅಂದರೆ ನೋಟಿಫಿಕೇಶನ್ ಎನೇಬಲ್ ಮಾಡ್ಕೊಳ್ಳಿ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಪ್ರತಿಯೊಂದು ಗಾಡಿಗಳು ಕೂಡ ಹರಾಜಲ್ಲಿ ಇರುತ್ತೆ. ಪ್ರತಿ ಶುಕ್ರವಾರ ಅಂದರೆ ಎವ್ರಿ ಫ್ರೈಡೇ ನಿಮಗೆ ಇಲ್ಲಿ ಆಕ್ಷನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ನೀವು ಬೆಳಿಗ್ಗೆ ಒಂದು 10:30 11 ಗಂಟೆ ಅಷ್ಟೊತ್ತಿಗೆ ಬಂದರೆ ಸಾಕು, ಒಂದು 11:30 12 ಗಂಟೆ ಅಷ್ಟೊತ್ತಿಗೆ ನಿಮಗೆ ಇಲ್ಲಿ ಆಕ್ಷನ್ ಅಂದರೆ ಹರಾಜು ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಟ್ರಾಕ್ಟರು ಪವರ್ ಪ್ರೋ, ಇದೂ ಕೂಡ ಇಲ್ಲಿ ಹರಾಜಿಗೆ ಬಂದಿರುವಂಥ ಗಾಡಿ ಇದಾಗಿರುತ್ತೆ. ಮತ್ತು ಟ್ರ್ಯಾಕ್ಟರ್, ತುಂಬ ಜನ ಮಿನಿ ಟ್ರ್ಯಾಕ್ಟರ್ ಕೇಳ್ತಾ ಇರ್ತೀರಾ, ಸೊ ಮಿನಿ ಟ್ರ್ಯಾಕ್ಟರ್ ಕೂಡ ಅವೈಲಬಿಲಿಟಿ ಇರುತ್ತೆ. ಇಲ್ಲಿ ನಿಮಗೆ ಪ್ರತಿ ಶುಕ್ರವಾರ ಯಾವ್ದಾವ್ದು ಗಾಡಿ ಹರಾಜಿಗಿರುತ್ತೆ ಎಲ್ಲದಕ್ಕೂ ಕೂಡ ಈ ಥರ ಒಂದು ನಂಬರ್ ಹಾಕಿರ್ತಾರೆ. ನೀವು ನೋಡ್ತಾ ಇರ್ಬೋದು, ಇವೆಲ್ಲನೂ ಕೂಡ ಹರಾಜಿಗಿರುವಂಥದ್ದು. ಇಲ್ಲಿ ತುಂಬ ಗಾಡಿಗಳಿರುತ್ತೆ, ಬಟ್ ಕೆಲವೊಂದು ಮಾತ್ರ ಇವ್ರು ಸೆಲೆಕ್ಟ್ ಮಾಡಿ ಆ ಪ್ರತಿಯೊಂದು ವಾರ ಅಂದರೆ ಪ್ರತಿ ಶುಕ್ರವಾರದಂದು ಹರಾಜಿಗೆ ಹೋಗ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು 160, 104, 105 ಇವೆಲ್ಲನೂ ಕೂಡ ಗಾಡಿ ವೆಹಿಕಲ್ ನಂಬರ್ ಹಾಕಿರ್ತಾರೆ. ಸೊ ಅವಾಗೇನಾಗುತ್ತೆ, ಹರಾಜಿಗೆ ಹೋಗಿದಾಗ ಆ ನಂಬರ್ನ ಒಂದು ಬೇಸಾಗಿ ಇಟ್ಕೊಂಡು ಅವರು ಒಂದು ಹರಾಜನ್ನ ಹೋಗ್ತಾರೆ. ಇಲ್ಲಿ ಮಿನಿಮಮ್ ಪ್ರೈಸ್ ಅಂತ ಒಂದು ಸ್ಟಾರ್ಟ್ ಆಗುತ್ತೆ. ಈಗ ಎಕ್ಸಾಂಪಲ್ ಒಂದು ಗಾಡಿ ಒಂದು 3 ಲಕ್ಷ ಅಂತ ಅಂದ್ಕೊಳ್ಳಿ, ಒಂದು 1.5 ಲಕ್ಷ 2 ಲಕ್ಷ ಈ ಥರ ಹರಾಜು ಸ್ಟಾರ್ಟ್ ಆಗುತ್ತೆ. ಸೊ ಹರಾಜು ಕೂಗಿದಾಗ ಯಾರ ಒಂದು ಬೆಲೆ ಇವರ ಒಂದು ಇದಕ್ಕೆ ವರ್ಕೌಟ್ ಆಗುತ್ತೆ ಅಂತ ಅನಿಸುತ್ತೆ, ಆ ಒಂದು ಪ್ರೈಸ್ಗೆ ಅದನ್ನು ಲಾಕ್ ಮಾಡಿ ಆ ಗಾಡಿ ನಿಮ್ದಾಗುತ್ತೆ. ಮತ್ತು ನಿಮಗೆ ಲೋನ್ ಫೆಸಿಲಿಟಿ ಅಂದರೆ ಸಾಲದ ವ್ಯವಸ್ಥೆ ಕೂಡ ಇವ್ರ ಹತ್ರ ಇರುತ್ತೆ. ಸ್ವಲ್ಪ ಜನ ಹೇಳ್ತೀರಾ, ಸರ್ ನಮ್ಮ ಹತ್ರ ಅಷ್ಟೊಂದು ದುಡ್ಡು ಇರೋದಿಲ್ಲ, ಏನು ಮಾಡಬೇಕು ಅಂತ ಹೇಳಿದಾಗ ನೀವು ಬಂದು ಲೋನು ಕೂಡ ನೀವು ಅಪ್ಲೈ ಮಾಡ್ಬೋದು. ಬಟ್ ಏನಪ್ಪ ಅಂದರೆ, ನಿಮಗೆ ಸಾಲ ಸಿಗಬೇಕು ಅಂದರೆ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ ಮತ್ತು ಸಿಬಿಲ್ ಸ್ಕೋರ್ ಮೇನ್ ಆಗಿರುತ್ತೆ. ಅವೆರಡೂ ಚೆನ್ನಾಗಿತ್ತು, ನಿಮ್ಮ ಬ್ಯಾಂಕ್ ಟ್ರಾನ್ಸಾಕ್ಷನ್ ಎಲ್ಲ ಚೆನ್ನಾಗಿತ್ತು ಅಂದರೆ ಇಲ್ಲಿ ಲೋನು ಕೂಡ ಆಗುತ್ತೆ. ಮತ್ತು ಡಾಕ್ಯುಮೆಂಟು ಕೂಡ ಅಷ್ಟೇ, ಪ್ರತಿಯೊಂದು ಗಾಡಿಗೂ ಕೂಡ ರನ್ನಿಂಗ್ ಡಾಕ್ಯುಮೆಂಟ್ಸ್ ಇರುತ್ತೆ. ತುಂಬ ಜನ ನೆಗೆಟಿವ್ ಕಮೆಂಟ್ ಮಾಡ್ತಾ ಇರ್ತೀರಾ, ಸರ್ ಡಾಕ್ಯುಮೆಂಟ್ ಕೊಟ್ಟಿಲ್ಲ ಹಾಗೆ ಹೀಗೆ ಅಂತ. ಸೊ ಆ ಥರ ಯಾರಾದರೂ ಇದ್ದಾಗ ಏನು ಮಾಡ್ಬೋದಾಗುತ್ತೆ ಅಂದರೆ, ಇಲ್ಲಿ ಬಂದು ಖುದ್ದಾಗಿ ವಿಚಾರಿಸಬೇಕಾಗುತ್ತೆ. ಏನಂದರೆ ಇವರು ಕೂಡ ಡಾಕ್ಯುಮೆಂಟ್ ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ ನಿಮ್ಮದು, ಸೊ ನಿಮ್ಮ ಡಾಕ್ಯುಮೆಂಟ್ ಕೊಡಲೇಬೇಕಾಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಈ ಹಿಂದೆ ನಾವು ಈಗಾಗಲೇ ನಾವು ಟ್ರ್ಯಾಕ್ಟರ್ಗಳನ್ನ ತೋರಿಸಿದ್ದೀವಿ. ಮತ್ತು ಗೂಡ್ಸ್ ಆಟೋಗಳು ನೀವು ನೋಡ್ತಾ ಇರ್ಬೋದು, ಇವುಗಳು ಕೂಡ ಎಲ್ಲನೂ ಕೂಡ ಹರಾಜಿಗೆ ಬಂದಿರುವಂಥದ್ದು. ಅಂದರೆ ಆ್ಯಪೆ ಎಕ್ಸ್ಟ್ರಾ LDX ಇರ್ಬೋದು, ಆ್ಯಪೆ ಗಾಡಿ ಇರ್ಬೋದು, ಎಲ್ಲನೂ ಕೂಡ ಗಾಡಿಗಳು ಬಂದಿರುವಂಥದ್ದು ಎಲ್ಲನೂ ಕೂಡ ಹರಾಜಿಗೆ ಬಂದಿರುತ್ತೆ. ಮತ್ತು ಈ ಗಾಡಿಗಳು ಕೂಡ ನೀವು ನೋಡ್ತಾ ಇರ್ಬೋದು, ಗೂಡ್ಸ್ ಗಾಡಿಗಳು ಒಂದು ಲೈನ್ ಫುಲ್ ನಿಮಗೆ ಗೂಡ್ಸ್ ಗಾಡಿಗಳೇ ಸಿಗುತ್ತೆ. ಅಶೋಕ್ ಲೈಲ್ಯಾಂಡ್ ಇರ್ಬೋದು, ದೋಸ್ತ್ ಇರ್ಬೋದು, ಜೀತೋ ಇರ್ಬೋದು, ಹೀಗೆ ಪ್ರತಿಯೊಂದು ಕೂಡ ಬಲೆರೋ ಪಿಕಪ್ ಇರ್ಬೋದು, ಎಲ್ಲನೂ ಕೂಡ ಯೋಧ ಗೀದ ಪ್ರತಿಯೊಂದು ಗಾಡಿಗಳು ಕೂಡ ಇಲ್ಲಿ ಸ್ಟಾಕ್ಸಲ್ಲಿ ಇರುತ್ತೆ. ಎಲ್ಲದಕ್ಕೂ ಕೂಡ ನಂಬರ್ ಆಲ್ರೆಡಿ ಹಾಕಿದ್ದಾರೆ, ನಾನು ಹಿಂದೆ ಹೇಳ್ದಂಗೆ. ಇವೆಲ್ಲನೂ ಕೂಡ ಹರಾಜಿಗೆ ಕೂಗುವಂಥದ್ದು, ಅಂದರೆ ಹರಾಜಿಗೆ ಸಿದ್ಧವಾಗಿ ನಿಂತಿರುವಂಥ ಗಾಡಿಗಳು ಇವುಗಳಾಗಿರುತ್ತೆ. ಮತ್ತು ಕಂಡೀಷನ್ ಅಂತ ಬಂದಾಗ ನೀವೇನು ಮಾಡಬೇಕಾಗುತ್ತೆ ಅಂದರೆ, ಈಗ ಶುಕ್ರವಾರ ಹರಾಜಿಗಿರುತ್ತೆ ಅಂದಾಗ ನೀವು ಅದಕ್ಕೂ ಮುಂಚೆ ಬಂದು ನಿಮ್ಮ ಒಂದು ಪರ್ಸ್ನಲ್ ಮೆಕ್ಯಾನಿಕ್ ಯಾರು ಇರ್ತಾರೆ ಅವ್ರನ್ನ ಕರ್ಕೊಂಬಂದು ಖುದ್ದಾಗಿ ಗಾಡಿನ ಪರಿಶೀಲಿಸಿ, ಅಂದರೆ ಚೆಕ್ ಮಾಡಿಸಿ, ತದನಂತರ ನಿಮ್ಗೇನಾದರೂ ಇಷ್ಟ ಇತ್ತು ಅಂದರೆ ಮಾತ್ರ ನೀವು ಹರಾಜಲ್ಲಿ ನೀವು ಪಾಲ್ಗೊಳ್ಬೋದು. ಹರಾಜಲ್ಲಿ ಪಾಲ್ಗೊಳ್ಳೋಕ್ಕೆ ಕೆಲವೊಂದು ಕಂಡೀಷನ್ ಇರುತ್ತೆ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಏನಪ್ಪ ಅಂದರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ನ ನೀವು ತರಲೇಬೇಕಾಗುತ್ತೆ. ಜೊತೆಗೆ ನಿಮಗೆ 20,120 ರೂಪಾಯಿ ನಿಮಗೆ ಎಂಟ್ರಿ ಫೀಸ್ ಇರುತ್ತೆ. ಅಂದರೆ ಹರಾಜಲ್ಲಿ ನೀವು ಪಾಲ್ಗೊಳ್ಳೋಕ್ಕೆ, ನೀವು ಇಲ್ಲಿ ಬರೋದಕ್ಕೇನು ಚಾರ್ಜಸ್ ಇರೋಲ್ಲ, ಬಟ್ ಇಲ್ಲಿ ಬಂದು ನೀವು ಹರಾಜಲ್ಲಿ ಏನಾದರೂ ಗಾಡಿಗಳನ್ನ ಕೂಗ್ತೀನಿ ಅಂತ ಹೇಳಿದಾಗ ನಿಮಗೆ 20,120 ರೂಪಾಯಿ ನಿಮಗೆ ಫೀಸ್ ಇರುತ್ತೆ. ಅದರಲ್ಲೂ ಕೂಡ ನಿಮ್ಗೆ ಈಗ ನೀವೇನೋ ಹರಾಜು ಕೂಗ್ತೀರಾ, ಆ ಗಾಡಿ ನಿಮ್ಮ ಒಂದು ಪ್ರೈಸ್ಗೂ ಬರೋಲ್ಲ, ಇವ್ರಿಗೂ ಒಂದು ಪ್ರೈಸ್ಗೂ ಬರೋಲ್ಲ, ಹರಾಜು ಕ್ಯಾನ್ಸಲ್ ಆಗುತ್ತೆ. ಅಂದರೆ ಡೀಲ್ ಕ್ಯಾನ್ಸಲ್ ಆದಾಗ ಏನಾಗುತ್ತೆ, ನಿಮಗೆ 20,000 ರೀಫಂಡ್ ಆಗುತ್ತೆ. 120 ರೂಪಾಯಿ ಮಾತ್ರ ಇವರ ಒಂದು ಚಾರ್ಜಸ್ ಏನಿರುತ್ತೆ ಅದು ರೀಫಂಡ್ ಆಗಲ್ಲ. ಅಂದರೆ 20,120 ರೂಪಾಯಿ 20,120 rupees ರಿಜಿಸ್ಟ್ರೇಷನ್ ಚಾರ್ಜಸ್, 120 rupees ನಾನ್ ರಿಫಂಡಬಲ್, ರಿಮೈನಿಂಗ್ 20,000 ನಿಮಗೆ ರೀಫಂಡಬಲ್ ಇರುತ್ತೆ. ಸೊ ಈಗಾಗಲೇ ನಾನು ಹೇಳ್ದಂಗೆ ನೀವು ನೋಡ್ತಾ ಇರ್ಬೋದು, ಗೂಡ್ಸ್ ಗಾಡಿಗಳೆಲ್ಲನೂ ಕೂಡ ತುಂಬಾ ಇರುತ್ತೆ. ಈ ಲೈನ್ ಪೂರ್ತಿ ನೀವು ನೋಡ್ತಾ ಇರ್ಬೋದು, ಎಲ್ಲನೂ ಕೂಡ ಗೂಡ್ಸ್ ಗಾಡಿಗಳೇ, ಪ್ರತಿಯೊಂದು ಕೂಡ ಸೇಲ್ಗೆ ಇರುವಂಥದ್ದು.
ಅಶೋಕ್ ಲೈಲ್ಯಾಂಡ್ಗಳು ತುಂಬ ಜನ ಕೇಳ್ತಾನೆ ಇರ್ತೀರಾ ಸರ್ ಅಶೋಕ್ ಲೈಲ್ಯಾಂಡ್ ಬೇಕು ಅಂತ. ನೀವು ನೋಡ್ತಾ ಬೋದು ಎಷ್ಟು ಗಾಡಿಗಳಿರುತ್ತೆ ಇಲ್ಲಿ, ಪ್ರತಿಯೊಂದು ಮಾಡಲು ಕೂಡ ಇರುತ್ತೆ, ಪ್ರತಿಯೊಂದು ಕಂಡೀಷನಲ್ಲೂ ಕೂಡ ಗಾಡಿಗಳು ಸಿಗುತ್ತೆ. ಏನಪ್ಪ ಅಂದರೆ ಕಾಸಿಗೆ ತಕ್ಕಂಗೆ ಕಜಾಯ, ಅಂದರೆ ನಿಮಗೆ ಬೆಲೆ ಯಾವ ಒಂದು ಬೆಲೆಗೆ ಗಾಡಿ ಇರುತ್ತೆ ಆ ಬೆಲೆಗೆ ತಕ್ಕಂಥ ಒಂದು ಸ್ಥಿತಿಗತಿ ಕೂಡ, ಅಂದರೆ ಆ ಗಾಡಿ ಕಂಡೀಷನ್ ಕೂಡ ಹಾಗೇನೇ ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಇದು ಕೂಡ ತುಂಬ ಜನ ಕೇಳ್ತಾನೆ ಇರ್ತೀರಾ ಸರ್ ಬೊಲೆರೋ ಪಿಕಪ್ ಬೇಕು ಅಂತ, ವಿತ್ ಪವರ್ ಸ್ಟೇರಿಂಗ್ ಇರುವಂಥ ಗಾಡಿ ಇದು ಕೂಡ ಸಿಗುತ್ತೆ. ಜೊತೆಗೆ ನೀವು ನೋಡ್ತಾ ಇರ್ಬೋದು ಎಲ್ಲೋ ಬೋರ್ಡ್ಗಳದ್ದು ಈ ಗಾಡಿಗಳು ಕೂಡ ಬೊಲೆರೋ ಪಿಕಪ್, ಇದು ಕೂಡ FB ಅಂತ ಹೇಳ್ತೀವಿ. ಸೊ ಈ ಗಾಡಿಗಳು ಕೂಡ ಇಲ್ಲಿ ಸೇಲ್ಗಿರುತ್ತೆ. ಮತ್ತು AS ಇರ್ಬೋದು, AS ST ಇರ್ಬೋದು, ಹೀಗೆ ಪ್ರತಿಯೊಂದು ಗೂಡ್ಸ್ ಗಾಡಿಗಳು ಕೂಡ ಇಲ್ಲಿ ಸೇಲ್ಗಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಆ ಕಡೆ ಹಂಗೆ ಕ್ಯಾಮ್ರಾ ತೋರಿಸಿ, ಅಲ್ಲಿ ನೋಡಿ ಯಾರೋ ಒಬ್ರು ಬಂದಿದ್ದಾರೆ, ಗಾಡಿನ ಓಡಿಸ್ತಾ ಇದ್ದಾರೆ, ಓಡಿಸಿ ಚೆಕ್ ಮಾಡ್ತಾ ಇದ್ದಾರೆ ಖುದ್ದಾಗಿ, ಗಾಡಿ ಚೆನ್ನಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಈ ಥರ ನೀವು ಕೂಡ ನಿಮ್ಮ ಒಂದು ಗಾಡಿಗಳು ಯಾವ್ದಿರುತ್ತೆ ನೀವು ಬಂದು ಇಲ್ಲಿ ಖುದ್ದಾಗಿ ನಿಮಗೆ ಒಂದು ಇಷ್ಟ ಆಗಿರೋಂಥ ಗಾಡಿಗಳನ್ನ ನೀವು ಚೆಕ್ ಮಾಡಿ ತೊಗೋಬೋದು. ಮತ್ತು ಸರ್ ಗೂಡ್ಸ್ ಗಾಡಿಗಳು ಬೇಡ ಸರ್, ನಮಗೆ ಬೇರೆದು ವೈಟ್ ಬೋರ್ಡ್ ಕಾರ್ಗಳು ಬೇಕು, ಯೆಲ್ಲೋ ಬೋರ್ಡ್ ಕಾರ್ಗಳು ಬೇಕು ಅಂತ ಕೇಳ್ತಿರ್ತಾರಲ್ಲ, ಸೊ ಅದು ಕೂಡ ಇಲ್ಲಿ ಸ್ಟಾಕ್ಸಲ್ಲಿ ಇರುತ್ತೆ. ಯಾವುದೇ ಸ್ಟಾಕಲ್ಲಿ ಇರುತ್ತೆ ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಹೈ ಡಿಮ್ಯಾಂಡ್ ಗಾಡಿಗಳಲ್ಲಿ ಒಂದು ಮಾರುತಿ ಸುಜುಕಿ ಓಮಿನಿ ಮತ್ತು ಈಕೋ ಅಂತಲೇ ಹೇಳ್ಬೋದು. ಓಮಿನಿಲೂ ಅಷ್ಟೇ ನಿಮಗೆ 5 ಸೀಟರು 7 ಸೀಟರ್ ಸಿಗುತ್ತೆ, ಈಕೋದಲ್ಲೂ ನಿಮಗೆ 5 ಸೀಟರ್ 7 ಸೀಟರ್ ಎಲ್ಲನೂ ಕೂಡ ಸಿಗುತ್ತೆ. ಮತ್ತು ಪ್ರತಿಯೊಂದು ಮಾಡಲು ಕೂಡ ಇಲ್ಲಿ ಅವೈಲಬಿಲಿಟಿ ಇರುತ್ತೆ. ಅಂದರೆ ಹರಾಜಿನ ಸಮಯದಲ್ಲಿ ಯಾವ್ಯಾವ ಗಾಡಿಗಳು ಏನೇನು ಮಾಡಲಲ್ಲಿ ಇರುತ್ತೆ ಎಲ್ಲನೂ ಕೂಡ ನೀವು ಬಂದು ಇಲ್ಲಿ ಖುದ್ದಾಗಿ ನೀವು ಪರೀಕ್ಷಿಸಿದಾಗ ನಿಮಗೆ ಪ್ರತಿಯೊಂದು ಕೂಡ ಡೀಟೇಲ್ಸ್ ಸಿಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು KS05 ರಿಜಿಸ್ಟರ್ಡ್ ಮಾರುತಿ ಸುಜುಕಿ ಓಮಿನಿ, ತುಂಬಾ ಗಾಡಿ ತುಂಬಾ ಒಳ್ಳೆ ಕಂಡೀಷನಲ್ಲೇ ಇದೆ ಅಂತಲೇ ಹೇಳ್ಬೋದು. ಫ್ರಂಟಲ್ಲಿ ಒಂದು ಡೆಂಟ್ ಆಗಿದೆ ಅಷ್ಟೇ, ನೀವು ಔಟರ್ ಲುಕ್ ನೀವು ಗಾಡಿ ನೋಡಿದ್ರು ಕೂಡ ಫ್ರಂಟಲ್ಲಿ ಒಂದೇ ಒಂದು ಡೆಂಟ್ ಆಗಿದೆ, ಅದು ಬಿಟ್ಟು ಏನೂ ಕೂಡ ಇರೋದಿಲ್ಲ. ಇವರು ಈ ಗಾಡಿನೆಲ್ಲ ರೀಫಾರ್ಮ್ ಮಾಡಲ್ಲ, ಆ್ಯಸ್ ಇಟ್ ಈಸ್ ಕಂಡೀಷನಲ್ಲಿ ಹರಾಜಲ್ಲಿ ಇಡ್ತಾರೆ ಈ ಗಾಡಿಗಳನ್ನ. ಮತ್ತು ನೀವು ನೋಡ್ತಾ ಇರ್ಬೋದು ಇದು ಕೂಡ K41 ರಿಜಿಸ್ಟರ್ಡ್ ಮಾರುತಿ ಸುಜುಕಿ ಓಮಿನಿ. ಸರ್ ನನಗೆ ಬ್ಲೂ ಕಲರ್ ಬೇಡ ಸರ್, ವೈಟ್ ಕಲರ್ ಬೇಕು ಅನ್ನೋರಿಗೆ ವೈಟ್ ಕಲರಲ್ಲೂ ಕೂಡ ಇರುತ್ತೆ, K19 ಅಂದರೆ ಮಂಗಳೂರು ರಿಜಿಸ್ಟರ್ಡ್ ವೆಹಿಕಲ್ಲು. ಸೊ ನೀವು ನೋಡ್ತಾ ಇರ್ಬೋದು ಗಾಡಿದು ನಂಬರ್ ಕೂಡ ಹಾಕಿದ್ದಾರೆ 100, ಅಂದರೆ ಹರಾಜಲ್ಲಿ ಇದರ ಒಂದು ನಂಬರ್ ಏನಿರುತ್ತೆ ಅದು 100 ಆಗಿರುತ್ತೆ. ಇಲ್ಲ ನಿಮಗೆ ಸಿಲ್ವರ್ ಕಲರ್ ಗಾಡಿಗಳು ಬೇಕು ಅಂದರೆ ನೀವು ನೋಡ್ತಾ ಇರ್ಬೋದು ಓಮಿನಿ ಎಲ್ಲನೂ ಕೂಡ ಸಿಗುತ್ತೆ, ಪ್ರತಿಯೊಂದು ಮಾಡಲು ಕೂಡ ಇಲ್ಲಿ ಅವೈಲಬಿಲಿಟಿ ಇರುತ್ತೆ. ಇವೆಲ್ಲನೂ ಕೂಡ ಈ ಲೈನಲ್ಲಿ ನಿಮಗೆ ಆಲ್ಮೋಸ್ಟ್ ಒಂದು 10 ಮಿನಿಮಮ್ ಒಂದು 10 ಗಾಡಿ ಆದರೂ ನಿಮಗೆ ಓಮಿನಿ ಈಕೋಗಳು ಸಿಗುತ್ತೆ. ಇಲ್ಲಿವರೆಗೂ ಓಮಿನಿ ಆಯಿತು. ಸೊ ನೆಕ್ಸ್ಟ್ ಈಕೋ ನೀವು ನೋಡ್ತಾ ಇರ್ಬೋದು ವೈಟ್ ಕಲರಲ್ಲಿ ಈಕೋ ಇರುತ್ತೆ, ಮತ್ತು ಗ್ರೇ ಕಲರಲ್ಲಿ ಈಕೋ ಇರುತ್ತೆ. ಹೀಗೆ ಪ್ರತಿಯೊಂದು ಗಾಡಿಗಳು ಕೂಡ ಹರಾಜಲ್ಲಿ ಇರುವಂಥ ಓಮಿನಿ ಈಕೋ ಗಾಡಿಗಳು ಇವುಗಳಾಗಿರುತ್ತೆ. ಇಷ್ಟು ಕೂಡ ಏನು ನೋಡ್ತಾ ಇದ್ದೀರಾ ಇಷ್ಟು ಗಾಡಿಗಳು ಕೂಡ ಹರಾಜಲ್ಲಿ ಇರುವಂಥದ್ದು. ಸರ್ ನನಗೆ ಓಮಿನಿ ಈಕೋ ಬೇಡ ಸರ್, ಬೇರೆ ಯಾವುದಾದ್ರೂ ವೈಟ್ ಬೋರ್ಡ್ ಕಾರ್ಗಳಿದೆಯಾ ಅಂತ ಹೇಳೋರಿಗೆ, ಸೊ ನೀವು ನೋಡ್ತಾ ಇರ್ಬೋದು ಫಿಯಟ್ ಪುಂಟೋಗಳು ಒಂದು ಲೈನೇ ನಿಲ್ಲಿಸಿದ್ದಾರೆ. ಫಿಯಟ್ ಪುಂಟೋ ಇಲ್ಲಿವರೆಗೂ ಕೂಡ ನೀವು ನೋಡ್ತಾ ಇರ್ಬೋದು ಫಿಯಟ್ ಪಿಂಟೋ ಒಂದು 4 ಇರುತ್ತೆ, ಇವುಗಳಿರುತ್ತೆ, ರೆಡಿಗೋ ಇರುತ್ತೆ. ಮಾರುತಿ ಸುಜುಕಿ ಗಾಡಿಗಳು ಸ್ವಿಫ್ಟ್ ಇರ್ಬೋದು, ಸ್ವಿಫ್ಟ್ ಡಿಸೈರ್ ಇರ್ಬೋದು, ಡಿಸೈರ್ ಟೂರು, ಹೀಗೆ ಪ್ರತಿಯೊಂದು ಗಾಡಿಗಳು ಕೂಡ ಅವೈಲೇಬಲ್ ಇರುತ್ತೆ. ಇಲ್ಲಿ ಬಂದು ನೀವು ಕಂಡೀಷನು ಕೂಡ ನೀವು ಚೆಕ್ ಮಾಡ್ಬೋದು, ಖುದ್ದಾಗಿ ಓಡಿಸಿ ಕಂಡೀಷನು ಕೂಡ ಚೆಕ್ ಮಾಡ್ಬೋದು. ಮತ್ತು ತುಂಬ ಜನ ಕೇಳುವಂಥ ಸನ್ರೂಫ್ ಗಾಡಿಗಳು ಕೂಡ ಇಲ್ಲಿ ಅವೈಲಬಿಲಿಟಿ ಇರುತ್ತೆ. ಹೀಗೆ ಎಲ್ಲ ಗಾಡಿಗಳು ಕೂಡ ಪ್ರತಿಯೊಂದು ಮಾಡಲಲ್ಲಿ ಪ್ರತಿಯೊಂದು ವೇರಿಯಂಟಲ್ಲೂ ಕೂಡ ನಿಮ್ಗೆ ಇಲ್ಲಿ ಗಾಡಿಗಳು ಸಿಗುತ್ತೆ. ಇವೆಲ್ಲವೂ ಕೂಡ ವೈಟ್ ಬೋರ್ಡ್ ಗಾಡಿಗಳು. ಅಕಸ್ಮಾತಾಗಿ ಸರ್ ನಮಗೆ ಫ್ಯಾಮಿಲಿ ಕಾರ್ಗಳು ಬೇಕು, ಯೆಲ್ಲೋ ಬೋರ್ಡಲ್ಲಿ ಸಿಗುತ್ತಾ ವೈಟ್ ಬೋರ್ಡಲ್ಲಿ ಸಿಗುತ್ತಾ ಅನ್ನೋರಿಗೆ ಎಸ್, ಅದಕ್ಕೂ ಕೂಡ ಉತ್ತರ ಹೌದು ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಇನೋವಾಗಳಿರುತ್ತೆ, K01 ರಿಜಿಸ್ಟರ್ಡ್ ಅಂದರೆ ಬ್ಯಾಂಗ್ಳೂರ್ ರಿಜಿಸ್ಟರ್ಡ್ ನಿಮಗೆ ವೈಟ್ ಬೋರ್ಡ್ ಗಾಡಿಗಳು. ನೆಕ್ಸ್ಟ್ K28 ರಿಜಿಸ್ಟರ್ಡ್ ಇನೋವಾ ಇರುತ್ತೆ. ಮತ್ತು ಯೆಲ್ಲೋ ಬೋರ್ಡು K03 ರಿಜಿಸ್ಟರ್ಡ್ ವೆಹಿಕಲು, ಯೆಲ್ಲೋ ಬೋರ್ಡ್ ಗಾಡಿಗಳು ಕೂಡ ಇರುತ್ತೆ. ರೆನಾಲ್ಟೋರ್ದು ಫ್ಯಾಮಿಲಿ ವೆಹಿಕಲ್ಗಳು ಕೂಡ ಇರುತ್ತೆ, ಡಸ್ಟರ್ ಆಗಿರ್ಬೋದು. ಮತ್ತು ಮಾರುತಿ ಸುಜುಕಿ ಬ್ರೆಝಾ ನೀವು ನೋಡ್ತಾ ಇರ್ಬೋದು, ಮಾರುತಿ ಸುಜುಕಿ ಬ್ರೆಝಾ ಕೂಡ ಅವೈಲಬಿಲಿಟಿ ಇರುತ್ತೆ ವೈಟ್ ಕಲರಲ್ಲಿ. K50 ರಿಜಿಸ್ಟರ್ಡ್ ವೆಹಿಕಲು ವಿತ್ ಅಲೋವಿಲ್ಸ್ ಇರುವಂಥ ಗಾಡಿ ಇದು, ಅಂದರೆ ಟಾಪ್ ಎಂಡ್ ಅಂತಲೇ ಹೇಳ್ಬೋದು. ಈ ಥರ ಪ್ರತಿಯೊಂದು ಗಾಡಿಗಳು ಕೂಡ ಸಿಗುತ್ತೆ ನಿಮ್ಗೆ ಯಾವ್ದಾದ್ರು ಬೇಕು. ಮಹೇಂದ್ರ XUV ಇರ್ಬೋದು, ರೆಕ್ಸ್ಟಾನ್ ಇರ್ಬೋದು, ಕ್ವಾಂಟೋ ಇರ್ಬೋದು, ಪ್ರತಿಯೊಂದು ಗಾಡಿಗಳು ಕೂಡ ನಿಮಗೆ ಇಲ್ಲಿ ಅವೈಲಬಿಲಿಟಿ ಇರುತ್ತೆ. ಮತ್ತು ಫ್ಯಾಮಿಲಿ ಕಾರ್ಗಳಲ್ಲಿ ಯಾರ್ಯಾರು ಯಾವ್ದು ಗಾಡಿಗಳು ಬೇಕು ಇಲ್ಲಿ ಖಂಡಿತವಾಗಿ ಬಂದು ಒಂದ್ಸಲ ನೀವು ವಿಸಿಟ್ ಮಾಡ್ಬೋದು. ಮತ್ತು ಸ್ಕಾರ್ಪಿಯೋ, ಬಲೆರೋ, ಹೀಗೆ ಪ್ರತಿಯೊಂದು ಕೂಡ ನಿಮ್ಗೆ ಇಲ್ಲಿ ಗಾಡಿಗಳು ಸಿಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಬೊಲೆರೋ ಯಾವ ರೀತಿ ಕಂಡೀಷನಲ್ಲಿ ಇರುತ್ತೆ ಅಂತ ಎಲ್ಲನೂ ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀವಿ. ಇಲ್ಲಾಂದರೆ ಸರ್ ನನಗೆ ಫೋರ್ಡ್ ಎಕೋಸ್ಪೋರ್ಟ್ಸ್ಗಳು ಬೇಕು, ಕಾಂಪ್ಯಾಕ್ಟ್ SUV, ಈ ಥರ ಒಂದು ಸೆಗ್ಮೆಂಟಲ್ಲಿ ಏನೋರಿಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಆ ಗಾಡಿಗಳು ಕೂಡ ಸಿಗುತ್ತೆ. ಇವೆಲ್ಲನೂ ಕೂಡ ನಿಮಗೆ ಫ್ಯಾಮಿಲಿ ವೆಹಿಕಲ್ಸು, ವೈಟ್ ಬೋರ್ಡು ಯೆಲ್ಲೋ ಬೋರ್ಡ್ ಇರುವಂಥ ಫ್ಯಾಮಿಲಿ ವೆಹಿಕಲ್ಸು ಇಲ್ಲಿ ಸ್ಟಾಕ್ಸಲ್ಲಿರುತ್ತೆ. ಮತ್ತು ನಿಮಗೆ ಆ ಟೈಮಲ್ದು ನಿಮಗೆ ಹಳೆಯ ಗಾಡಿಗಳು ಏನಾದರೂ ಚೆರ್ಲೈಟ್ ಅಂಥ ಗಾಡಿಗಳು ನಿಮ್ಗೆ ಯಾವ್ದಾದ್ರು ಫ್ಯಾಮಿಲಿ ವೆಹಿಕಲ್ಸ್ ಬೇಕು ಅಂದರೆ ಸೊ ನೀವು ನೋಡ್ತಾ ಇರ್ಬೋದು ರೆಡ್ ಕಲರಲ್ಲಿರುತ್ತೆ, ವೈಟ್ ಕಲರಲ್ಲಿ, ಅದು ಕೂಡ ಯೆಲ್ಲೋ ಬೋರ್ಡ್ ವೆಹಿಕಲ್ಸು. ಹೀಗೆ ಪ್ರತಿಯೊಂದು ಕೂಡ ನಿಮಗೆ ಸಿಗುತ್ತೆ. ಚೆರ್ಲೈಟಲ್ಲೂ ಕೂಡ ಚೆರ್ಲೈಟ್ ಅವ್ರದ್ದು ಟವೆರಾದಲ್ಲಿ, ಸೊ ನೀವು ವೈಟ್ ಕಲರ್ ಕೂಡ ನೀವು ನೋಡ್ತಾ ಇರ್ಬೋದು ಅದು ಯೆಲ್ಲೋ ಬೋರ್ಡ್ ವೆಹಿಕಲ್ಲು. ಇಲ್ಲಾಂದರೆ ಮೆರೂನ್ ಕಲರ್ ಗಾಡಿ ಬೇಕು ಅನ್ನೋರಿಗೆ ಮೆರೂನ್ ಕಲರ್ ಗಾಡಿಗಳು ಕೂಡ ಸಿಗುತ್ತೆ. ಇಷ್ಟು ಮಾತ್ರ ಅಲ್ಲ ಸರ್, ನೀವು ಹ್ಯಾಚ್ ಬ್ಯಾಕ್ ತೋರಿಸಿದ್ರಿ, ಫ್ಯಾಮಿಲಿ ವೆಹಿಕಲ್ಸ್ ತೋರಿಸಿದ್ರಿ, ಅಂದರೆ 7 ಸೀಟರ್ದು ಮತ್ತು SUV ಸೆಗ್ಮೆಂಟ್ ಎಲ್ಲ ತೋರಿಸಿದ್ರಿ. ಸರ್ ಸೆಡನ್ ಬೇಕು ಅನ್ನೋರಿಗೆ ಸೊ ನೀವು ನೋಡ್ತಾ ಇರ್ಬೋದು ವೋಲ್ಸ್ ವ್ಯಾಗನ್ ಅವರ ವೆಂಟೋ ಕೂಡ ಇರುತ್ತೆ, ಆಮಿಯೋ ಇರುತ್ತೆ. ಮತ್ತು ಹ್ಯಾಚ್ ಬ್ಯಾಕ್ಗಳಲ್ಲಿ ತುಂಬಾ ಹೈ ಡಿಮ್ಯಾಂಡ್ ಕಾರು ಪೋಲೋ ವೈಟ್ ಕಲರಲ್ಲಿರುತ್ತೆ, K51 ರಿಜಿಸ್ಟರ್ಡ್ ವೆಹಿಕಲ್ಲು, ಅದು ಕೂಡ ನಿಮಗೆ ಟಾಪ್ ಎಂಡ್ ವೆಹಿಕಲ್ ಇರುತ್ತೆ, ವಿತ್ ಸ್ಟಿಕ್ರಿಂಗ್ ಎಲ್ಲನೂ ಕೂಡ ಮಾಡಿಸಿದ್ದಾರೆ. ಇದು ಕೂಡ ನಿಮಗೆ ಹರಾಜಲ್ಲಿರುತ್ತೆ,
ಅಂದರೆ ಪೋಲೋ ಲವರ್ಸ್ ಯಾರಾದರೂ ಕಡಿಮೆ ಪ್ರೈಸಲ್ಲಿ ಹರಾಜಲ್ಲಿ, ಅಂದರೆ ನೀವು ಹರಾಜ್ ಅಂತಕ ಏನಂತ ಬರುತ್ತೆ ಅಂದಾಗ ನಿಮ್ಮ ಒಂದು ಗಾಡಿಗೆ ನೀವು ತೊಗೊಳ್ಳುವಂಥ ಗಾಡಿಗೆ ಬೆಲೆನ ನೀವೇ ನಿಗದಿಪಡಿಸ್ಬೋದು. ಈ ಪ್ರೈಸಿಗೆ ಬಂದರೆ ನಾನು ತೊಗೊಳ್ಳೋಣ, ಇಲ್ಲಾಂದರೆ ಬೇಡ ಅಂತ ವಾಪಸ್ಸು ಕೂಡ ನೀವು ಬರ್ಬೋದು. ಸೊ ನೀವು ನೋಡ್ತಾ ಹಬ್ಬದು ಪೋಲೋದಲ್ಲಿ ವೈಟ್ ಕಲರ್ ಇರುತ್ತೆ, ಗ್ರೇ ಕಲರ್ ಇರುತ್ತೆ, ಮತ್ತೊಂದು ವೈಟ್ ಕಲರ್ ಇರುತ್ತೆ, ಮತ್ತು ಇ ಟಿ ಎಸ್ ಇರ್ಬೋದು. ಇ ಟಿ ಎಸ್ ಅಲ್ಲೂ ಕೂಡ ನಿಮಗೆ ವೈಟ್ ಬೋರ್ಡ್ ಸಿಗುತ್ತೆ, ಯೆಲ್ಲೋ ಬೋರ್ಡ್ ಸಿಗುತ್ತೆ. ಇಲ್ಲಾಂದರೆ ನಿಮ್ಗೆ ಏನಾದರೂ ಸ್ಕೋಡಾ ಬೇಕಂದರೆ ಸ್ಕೋಡಾ ಕೂಡ ಇರುತ್ತೆ. ಇಲ್ಲಾಂದರೆ ನಿಮಗೆ ರೆನಾಲ್ಟ್ ಕ್ವಿಡ್ ಬೇಕಾದ್ರೆ ಕ್ವಿಡ್ಡು ಕೂಡ ಇರುತ್ತೆ. ಜೊತೆಗೆ ಗತ್ತು ಗಮ್ಮತ್ತಿಗೆ ಹೆಸರಾಗಿರುವಂಥ ಮಾರುತಿ ಸುಜುಕಿ ಝೆನ್ನು ಕೂಡ ಇರುತ್ತೆ. ಅದು ಕೂಡ ಕಂಪ್ಲೀಟ್ಲಿ ಮಾಡಿಫೈಡ್ ಗಾಡಿ ಅಂತಲೇ ಹೇಳ್ಬೋದು. ಇದು ಕೂಡ ನಿಮಗೆ ಇವೆಲ್ಲನೂ ಕೂಡ ನಿಮಗೆ ಕಡಿಮೆ ಬಜೆಟಲ್ಲಿ ಸ್ಟಾರ್ಟ್ ಆಗ್ಬಿಡುತ್ತೆ. ಹಬ್ಬ ಬಂದರೆ ಒಂದು 50,000ದಿಂದ ನಿಮ್ಗೆ ಹರಾಜಾಗಿ ಕೂಗ್ಬೋದೇನೋ. 30,000 ಇಲ್ಲ 50,000ದಿಂದ ನಿಮ್ಗೆ ಹರಾಜು ಸ್ಟಾರ್ಟ್ ಆಗುತ್ತೆ. ಇಲ್ಲ ಇನ್ನೂ ಕಡಿಮೆನೇ ಆಗ್ಬೋದು, ನನಗಂತೂ ಐಡಿಯಾ ಇಲ್ಲ. ಏನಂದರೆ ನೀವು ಹರಾಜಿಗೆ ಬಂದಾಗ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಯಾಕಂದರೆ ಇವೆಲ್ಲನೂ ಕೂಡ ಲೋ ಬಜೆಟ್ ಆದ್ದರಿಂದ ಈ ಗಾಡಿಗೆ ಈಗ ಒಂದು ಪ್ರೈಸ್ 1 ಲಕ್ಷ ಅಂತ ಇಟ್ಕೊಳ್ಳಿ, ಹರಾಜ್ ಎಷ್ಟಿಂದ ಸ್ಟಾರ್ಟ್ ಆಗ್ಬೋದು, ಒಂದು 30,000ಇಂದನೂ ಸ್ಟಾರ್ಟ್ ಆಗ್ಬೋದಲ್ವಾ. ಸೊ ಹೇಳೋಕ್ಕಾಗಲ್ಲ. ಸೊ ಆ ಥರ ನೋಡಿ, ಝೆನ್ನು ಸ್ಟಾಕ್ ಕಂಡೀಷನಲ್ಲಿ ಇರುವಂಥ ಝೆನ್ ಬೇಕಂದರೆ ನಿಮ್ಗೆ ಅದು ಕೂಡ ಸಿಗುತ್ತೆ. ಸೆಡನ್ ಯಾವ ಗಾಡಿ ಬೇಕು ಪ್ರತಿಯೊಂದು ಕೂಡ ನಿಮಗೆ ಸಿಗುತ್ತೆ. ಈ ಲೈನ್ ಏನು ನೋಡ್ತಾ ಇದ್ದೀರಾ, ಈ ಕಂಪ್ಲೀಟ್ ನಿಮಗೆ ಮಾರುತಿ ಸುಜುಕಿ ಗಾಡಿಗಳೇ ಇರುವಂಥದ್ದು. ಮಾರುತಿ ಸುಜುಕಿಲಿ ಯಾವುದಪ್ಪ ಅಂದರೆ SX4 ಇದೆ, ಡಿಸೈರ್ ಇದೆ, ಸ್ವಿಫ್ಟ್ ಇದೆ, ಹೀಗೆ ಪ್ರತಿಯೊಂದು ಗಾಡಿಗಳು ಕೂಡ ಸಿಗುತ್ತೆ. ಪೆಟ್ರೋಲ್ ಬೇಕಾ ಪೆಟ್ರೋಲ್ ವೇರಿಯಂಟ್ ಇರುತ್ತೆ, ಡೀಸೆಲ್ ಬೇಕಾ ಡೀಸೆಲ್ ವೇರಿಯಂಟ್ ಇರುತ್ತೆ, ವೈಟ್ ಬೋರ್ಡ್ ಬೇಕಾ ವೈಟ್ ಬೋರ್ಡ್ ಸಿಗುತ್ತೆ, ಯೆಲ್ಲೋ ಬೋರ್ಡ್ ಬೇಕಾ ಯೆಲ್ಲೋ ಬೋರ್ಡ್ ಸಿಗುತ್ತೆ. ಹೀಗೆ ಪ್ರತಿಯೊಂದು ಕೂಡ ನಿಮಗೆ ಸಿಗುತ್ತೆ. ನಿಮಗೆ ಕಂಡೀಷನ್ ಎಲ್ಲ ಆ್ಯಸ್ ಇಟ್ ಇಸ್ ಇರುತ್ತೆ. ನೀವು ಬಂದು ಓಡಿಸಿ ನಿಮ್ಗೆ ಇಂಜಿನ್ ಕಂಡೀಷನ್ ತುಂಬಾ ಇಷ್ಟ ಆಗಿ, ಮತ್ತು ಇದ್ರದ್ದು ಔಟ್ರ್ ಬಾಡಿ ಎಲ್ಲ ಏನೂ ಖರ್ಚಿಲ್ಲ ಸರ್, ನಾನು ತೊಗೋಬೋದು ಸರ್, ಈ ಪ್ರೈಸಿಗೆ ಬಂದರೆ ಇದು ತೊಗೋಬೋದು ಅಂತ ಹೇಳೋರಿಗೆ ಇದು ಕೂಡ ಒಂದು ಅವಕಾಶ ಇರುತ್ತೆ. ಸೊ ಬಂದು ನೀವು ನೋಡ್ತಾ ಬೋದು ನೋಡಿ, ಯೆಲ್ಲೋ ಬೋರ್ಡು ಕೂಡ ಇವ್ರ ಹತ್ರ ಅವೈಲಬಿಲಿಟಿ ಇರುತ್ತೆ. ಯೆಲ್ಲೋ ಬೋರ್ಡೆಲ್ಲ ನಿಮಗೆ ಗೊತ್ತು ಯಾವ ರೀತಿ ಮೇಂಟೈನ್ ಮಾಡಿರ್ತಾರೆ ಅಂತ. ಸೊ ತುಂಬ ಜನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ಸ್ವಲ್ಪ ಜನ ನಾರ್ಮಲಾಗಿ ಮೇಂಟೈನ್ ಮಾಡ್ತಾರೆ. ಈ ರೀತಿ ಕಂಡೀಷನ್ಗೆ ತಕ್ಕಂಗೆ ನೀವು ಇದು ಮಾಡ್ಬೋದು. ಮತ್ತು ಮಾರುತಿ ಸುಜುಕಿಲಿ ನಿಮಗೆ ಸೆಡನ್ ಅಂತ ಬಂದಾಗ SX4 ಯಾವ ರೀತಿ ಆ ಟೈಮಲ್ಲಿ ಇತ್ತು, ಇವಾಗೆಲ್ಲ ಇರುವಂಥದ್ದು ಮಾರುತಿ ಸುಜುಕಿ ಸಿಯಾಜು ಕೂಡ ನೀವು ನೋಡ್ತಾ ಬೋದು. K03 ರಿಜಿಸ್ಟರ್ಡ್ ವೆಹಿಕಲ್, ಅದು ಕೂಡ ನಿಮಗೆ ಟಾಪ್ ಎಂಡ್ ZA+ ಅಂದರೆ ಡೀಸೆಲಲ್ಲಿ ಟಾಪ್ ಎಂಡ್ ಪುಷ್ ಸ್ಟಾರ್ಟ್ ಬಟನ್ ಇರುವಂಥ ಗಾಡಿ ಕೂಡ ಇಲ್ಲಿ ನಿಮಗೆ ಹರಾಜಿಗೆ ಸಿಗುತ್ತೆ. ಸೊ ಅಕಸ್ಮಾತಾಗಿ ನಿಮಗೆ ಈ ಗಾಡಿ ಕಲರ್ ಬೇಡ ಸರ್, ನಮಗೆ ಬೇರೆ ಕಲರ್ ಬೇಕು ಅಂದರೆ ಸೊ ನೀವು ನೋಡ್ತಾ ಬೋದು, ಅಲ್ಲಿ ಒಂದು 2-3 ಕಲರ್ ಇದೆ, ಅದು ಯಾವುದ್ರಲ್ಲಿ ಬೇಕು ನೀವು ತೊಗೋಬೋದು. ಮತ್ತು ಹೋಂಡಾ ಸಿಟಿ ಅಂತ ಬಂದಾಗ ನಿಮಗೆ ಹೋಂಡಾ ಸಿಟಿದಲ್ಲಿ ಅಮೇಜ್ ಇರ್ಬೋದು, ಮತ್ತು ಹೋಂಡಾ ಅವ್ರಲ್ಲಿ ನಿಮಗೆ ಅಮೇಜ್ ಇರ್ಬೋದು, ಹೋಂಡಾ ಸಿಟಿ, ಹೀಗೆ ಪ್ರತಿಯೊಂದು ಗಾಡಿಗಳು ಕೂಡ ಇಲ್ಲಿ ಸ್ಟಾಕಲ್ಲಿ ಇರುತ್ತೆ. ಫೋರ್ಡ್ ಫಿಗೋ ಬೇಕು ಅಂದರೆ ನಿಮ್ಗೆ ಅದು ಕೂಡ ಸಿಗುತ್ತೆ. ಎಲ್ಲನೂ ಕೂಡ ಇಲ್ಲಿ ಪಕ್ಕದಲ್ಲಿರುವಂಥ ಲೈನಲ್ಲಿ ನಿಮಗೆ ನಿಲ್ಲಿಸಿರ್ತಾರೆ. ಎಲ್ಲ ನಿಮಗೆ ಯಾವುದಾದ್ರು ಗಾಡಿಗಳು ಬೇಕು ಪ್ರತಿಯೊಂದು ಕೂಡ ಇಲ್ಲಿ ಬಂದು ನೀವು ಖುದ್ದಾಗಿ ಚೆಕ್ ಮಾಡಿ ಹರಾಜಲ್ಲೂ ಕೂಡ ಕೂಗ್ಬೋದು. ಈಗ ಹೋಂಡಾ ಗಾಡಿಗಳು ನೋಡಿದ್ರಿ, ಮಾರುತಿ ಗಾಡಿಗಳು ನೋಡಿದ್ರಿ, ಮಹೇಂದ್ರ ಗಾಡಿಗಳು ನೋಡಿದ್ರಿ, ಪ್ರತಿಯೊಂದು ಗಾಡಿಗಳು ಕೂಡ ನಾವು ತೋರಿಸಿದ್ದೀವಿ. ಮತ್ತು ಟೊಯೋಟಾ ಆಗಿರ್ಬೋದು ಎಲ್ಲನೂ ಕೂಡ ನೋಡಿದ್ರಿ ಅಲ್ವಾ. ಅಕಸ್ಮಾತಾಗಿ ನೀವೇನಾದರೂ ಹ್ಯುಂಡೈಯಲ್ಲಿ ಗಾಡಿಗಳು ಬೇಕು ಅಂದರೆ ಅದು ಕೂಡ ಇಲ್ಲಿ ನಿಮಗೆ ಇಲ್ಲಿ ಸ್ಟಾಕ್ಸಲ್ಲಿರುತ್ತೆ. ಹ್ಯುಂಡೈ ಯೋನ್ ಇರ್ಬೋದು, ಗ್ರ್ಯಾಂಡ್ i10 ಇರ್ಬೋದು, ಜಸ್ಟ್ ನಾರ್ಮಲ್ i10 ಇರ್ಬೋದು, i20 ಆ್ಯಕ್ಟಿವ್, i20 ಇಲೈಟು, ಹೀಗೆ ಪ್ರತಿಯೊಂದು ಗಾಡಿಗಳು ಕೂಡ ಇಲ್ಲಿ ಸ್ಟಾಕ್ಸಲ್ಲಿರುತ್ತೆ. ತುಂಬ ಗಾಡಿಗಳಿರುತ್ತೆ ಕಣ್ರಿ. ಇಲ್ಲಿರುವಂಥ ಪ್ರತಿಯೊಂದು ಗಾಡಿಗಳದ್ದು ಕೂಡ ನಾವು ಡೀಟೇಲ್ಸ್ ಕೊಡೋದು ಕಷ್ಟ ಆಗುತ್ತೆ, ಬಟ್ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ವೈಟ್ ಬೋರ್ಡ್ ಗಾಡಿ ಬೇಕಾದರೂ ಕೂಡ ನೀವು ವಿಸಿಟ್ ಮಾಡ್ಬೋದು, ಯೆಲ್ಲೋ ಬೋರ್ಡ್ ಗಾಡಿ ಬೇಕಾದರೂ ಕೂಡ ನೀವು ವಿಸಿಟ್ ಮಾಡ್ಬೋದು. ಫ್ಯಾಮಿಲಿ ಕಾರ್ಸು ಕೂಡ ಸಿಗುತ್ತೆ, ನಿಮಗೆ ನಾರ್ಮಲ್ ಹ್ಯಾಚ್ ಬ್ಯಾಕ್ ಗಾಡಿಗಳು ಕೂಡ ಸಿಗುತ್ತೆ, ಸೆಡನ್ ಗಾಡಿಗಳು ಕೂಡ ಸಿಗುತ್ತೆ. ಯಾವ ಗಾಡಿ ಬೇಕು ಪ್ರತಿ ಶುಕ್ರವಾರ ಹರಾಜು ಇರುತ್ತೆ. ಅದಕ್ಕೂ ಮುಂಚೆ ನೀವು ಒಂದು ಸಲ ಬಂದು ಖುದ್ದಾಗಿ ಗಾಡಿಗಳನ್ನ ಚೆಕ್ ಮಾಡಿ ನೀವು ಪ್ರೊಸೀಡ್ ಮಾಡ್ಬೋದು. ನಾನು ಹಿಂದೆನೇ ಹೇಳಿದೆ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ನಿಮಗೆ ಎಂಟ್ರಿ ಫೀಸು 20,120 ರೂಪಾಯಿ ಇರುತ್ತೆ. 20,000 ನಿಮಗೆ ರೀಫಂಡಬಲ್ ಇರುತ್ತೆ. 120 ರೂಪೀಸ್ ಇವರ ಒಂದು ಚಾರ್ಜಸ್ ಇರುತ್ತೆ. ಪ್ರತಿ ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಇಲ್ಲಿ ಹರಾಜು ಸ್ಟಾರ್ಟ್ ಆಗುತ್ತೆ. ನೀವು ಶುಕ್ರವಾರ ಬಿಟ್ಟು ಬೇರೆ ದಿನ ಬಂದು ನೀವು ಪ್ರತಿಯೊಂದು ಗಾಡಿಗಳು ಕೂಡ ಟೆಸ್ಟ್ ರೈಡ್ ನೋಡಿ, ನಿಮ್ಗೆ ಯಾವ ಗಾಡಿ ಬೇಕು ನೀವು ಫಿಕ್ಸ್ ಮಾಡ್ಕೊಂಡು ನೀವು ಹರಾಜಲ್ಲಿ ನೀವು ಪಾಲ್ಗೊಳ್ಬೋದು. ಇದು ಬಂದು ನಿಮಗೆ ಮೈಸೂರಲ್ಲಿ ಇರುವಂಥದ್ದು, ಮೈಸೂರಿನ ಶ್ರೀರಾಮ್ ಮಾಲ್ ಇದಾಗಿರುತ್ತೆ. ಇಲ್ಲಿದು ಒಂದು ಕಂಪ್ಲೀಟ್ ಅಡ್ರೆಸ್ ಇರ್ಬೋದು, ಮತ್ತು ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ ಎಲ್ಲನೂ ಕೂಡ ನಾವು ವೀಡಿಯೋದಲ್ಲಿ ನಾವು ಡಿಸ್ಪ್ಲೇಲಿ ಹಾಕಿರ್ತೀವಿ, ಮತ್ತು ಡಿಸ್ಕ್ರಿಪ್ಷನಲ್ಲಿ ಪೂರ್ತಿ ಅಡ್ರೆಸ್ಸು ಕೂಡ ಇರುತ್ತೆ, ಬೇಕು ಅನ್ನೋರು ವಿಸಿಟ್ ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ ನನ್ನ ಪ್ರೀತಿಯ ಬಂಧುಗಳೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಬೇರೊಂದು ಶೋರೂಮ್ ಬೇರೊಂದು ಸ್ಟಾಕ್ಗಳ ಜೊತೆ. ಅಲ್ಲಿವರೆಗೂ ಕೂಡ ಟೇಕ್ ಕೇರ್, ಧನ್ಯವಾದಗಳು.